ಆದರೆ ಇವತ್ತು ಒಂದು ಸ್ಪೆಷಲ್ ಎಪಿಸೋಡ್. ಯಾಕೆ ಅಂದರೆ ಇದು ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೇನೆ. ನಾನಿವತ್ತು ಗಾಯತ್ರಿ ಟಿಫನ್ ರೂಮ್ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ರೆಸಿಪಿ ವಿಡಿಯೋಗೋಸ್ಕರನೇ ಬಂದಿರುವುದು ಅಂತ. ಹಾಗಾಗಿ ನಾವು ಬಂದಿರುವುದು ರೆಸಿಪಿ ವಿಡಿಯೋಗೋಸ್ಕರನೇ. ವಾಂಗಿಬಾತ್ ಅಂದಾಗ ಮನೆಗಳಲ್ಲಿ ಯೂಶಲಿ ಪಕ್ಕದಲ್ಲಿ ಒಂದು ಅಂಗಡಿಗೆ ಹೋಗ್ಬಿಟ್ಟು ಪ್ಯಾಕೆಟ್ ತಂದು ರಪ್ಪಂದ ಒಂದು ವಾಂಗಿಬಾತ್ನ ರೆಡಿ ಮಾಡಿ ಕೊಟ್ಬಿಡ್ತಾರೆ. ಸೊ ಆ ರೀತಿ ಅಲ್ಲ, ಕಂಪ್ಲೀಟಾಗಿ A to Z ಅಂದರೆ ಪುಡಿ ಮಾಡ್ಕೊಳ್ಳೋದು ಹೇಗೆ, ಅದರ ಗೊಜ್ಜು ಮಾಡ್ಕೊಳ್ಳೋದು ಹೇಗೆ, ಆ ಒಂದು ಮೆಥಡ್ನ ಕಂಪ್ಲೀಟಾಗಿ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಒಂದು ಎಪಿಸೋಡ್ನ ಮಾಡ್ತಾ ಇದ್ದೀವಿ. ನಮ್ಮ ಕೃಷ್ಣ ಉಡುಪ ಅವರು ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಹೇಳ್ಕೊಡ್ತೀನಿ ಅಂತ ಅಂದರು. ಹಾಗಾಗಿ ನಾವು ಬಂದಿರುವಂಥದ್ದು ಆ ಒಂದು ರೆಸಿಪಿ ವಿಡಿಯೋ ಪ್ಲೇ ಆಗುತ್ತೆ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ರೆಸಿಪಿ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸರ್ ನಮಸ್ತೆ. ನಮಸ್ಕಾರ. ಹೇಳಿ ಸರ್, ಇವತ್ತು ಯಾವ ಒಂದು ರೆಸಿಪಿ ನಮಗೆ? ಆ್ಯಕ್ಚುಲಿ ಇವತ್ತು ನಾನು ಒಂದು ರೆಸಿಪಿ ಹೇಳ್ಕೊಡ್ಬೇಕು ಅಂತ ಇದ್ದೀನಿ, ಅದು ಆಮೇಲೆ ಹೇಳ್ತೀನಿ. ಆದರೆ ಇವತ್ತು ಒಂದು ಸ್ಪೆಷಲ್ ಎಪಿಸೋಡ್. ಯಾಕೆ ಅಂದರೆ ಇದು 25ನೇ ಸಂಚಿಕೆ. ಮತ್ತು ಯಾರ್ಯಾರು ನಮ್ಮ ವಿಡಿಯೋಗಳನ್ನ ನೋಡಿ ಪ್ರೋತ್ಸಾಹಿಸ್ಕೊಂಡು ಬಂದಿದ್ದೀರೋ ಎಲ್ರಿಗೂ ನನ್ನ ಅನಂತ ಧನ್ಯವಾದಗಳು. ಮತ್ತು ನಿಮ್ಮ ಆಶೀರ್ವಾದ ಮತ್ತು ಸಪೋರ್ಟ್ ನಮ್ಮ ಮೇಲೆ ಸದಾ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಸೊ ಇವತ್ತಿನ ರೆಸಿಪಿ ಬಂದು ವಾಂಗಿಬಾತ್. ಟ್ರೆಡಿಷ್ನಲ್ ರೆಸಿಪಿ ವಾಂಗಿಬಾತು. ಇದನ್ನು ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ವಾಂಗಿಬಾತಿಗೆ ನಾವು ಮಸಾಲೆನ ಡ್ರೈ ರೋಸ್ಟ್ ಮಾಡ್ಕೊಬೇಕಾಗುತ್ತೆ, ಅದನ್ನು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ವಾಂಗಿಬಾತು ಪುಡಿ. ಸೊ ಮನೇಲಿ ಮಾಡ್ಕೊಳ್ಳೋರು ತುಂಬ ಸುಲಭವಾಗಿ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಮತ್ತು ಕಮ್ಮಿ ಸಮಯದಲ್ಲಿ ಇದನ್ನು ಹೇಗೆ ಮಾಡ್ಬೋದು ಅಂತ ನಾನು ಹೇಳ್ಕೊಡ್ತೀನಿ. ವಾಂಗಿಬಾತ್ ಪುಡಿಯನ್ನು ಮಾಡ್ಕೊಳ್ಳಿಕ್ಕೆ ನಮಗೆ ಯಾವ್ಯಾವ ಸಾಮಗ್ರಿಗಳು ಬೇಕು ಅಂತ ಹೇಳೋದಾದರೆ, ಒಂದು 4 ಸ್ಪೂನು ಕಡಲೆಬೇಳೆ, 2 ಸ್ಪೂನು ಉದ್ದಿನಬೇಳೆ, 1 ಲೋಟ ಆಗುವಷ್ಟು ಧನಿಯಾ, ಸರಿಸುಮಾರು ಒಂದು 6ರಿಂದ 7 ಸ್ಪೂನು ಧನಿಯಾ ಆಗ್ಬೋದು. ಮತ್ತು ಒಂದು 10ರಿಂದ 12 ಕರಿಬೇವಿನ ಸೊಪ್ಪು, ಮತ್ತು ಒಂದು 2 ಸ್ಪೂನು ಜೀರಿಗೆ, 10ರಿಂದ 15 ಬ್ಯಾಡಗಿ ಮೆಣಸಿನಕಾಯಿ. ಖಾರ ಜಾಸ್ತಿ ಬೇಕು ಅನ್ನೋರು, ಇಷ್ಟಪಡೋರು ಒಂದು 15 ಬ್ಯಾಡಗಿ ಮೆಣಸಿನ ತನಕ ಬಳಸ್ಕೊಬೋದು. ಮತ್ತು ವಾಂಗಿಬಾತಲ್ಲಿ ಮೇಯ್ನಾಗೆ ಏಲಕ್ಕಿ ಅಂಶ ಜಾಸ್ತಿ ಇರಬೇಕು. ಸೊ ನಾನೊಂದು 6ರಿಂದ 7 ಆಗೋಷ್ಟು ಏಲಕ್ಕಿ ತೊಗೊಂಡಿದ್ದೀನಿ. ಅದೊಂದು 4 ಲವಂಗ ಮತ್ತು 2 ಪೀಸು ಚಕ್ಕೆ. ಚಕ್ಕೆ ಜಾಸ್ತಿ ಹಾಕಿದ್ರೆ ಅದರ ಘಾಟು ಜಾಸ್ತಿ ಆಗುತ್ತೆ. ಸೊ ಅದರ ಚಕ್ಕೆ ಫ್ಲೇವರು ತುಂಬ ಮೈಲ್ಡಾಗಿರಲಿ ಅಂತ ಚಕ್ಕೆ ತುಂಬ ಕಮ್ಮಿ ಬಳಸ್ಕೊತಾ ಇದ್ದೀನಿ. ಸೊ ಇದನ್ನು ನಾವು ರೋಸ್ಟ್ ಮಾಡ್ಕೊಳ್ಳೋಣ. ಇದರ ರೋಸ್ಟಿಂಗ್ ಮೆಥಡು ಹೇಳ್ಕೊಡ್ತೀನಿ. ಮೊದಲನೇದಾಗಿ ಕಡಲೆಬೇಳೆ. ಈಗ ನಾವು ಹಾಕ್ಕೊತಾ ಇರೋ ಇಂಗ್ರೀಡಿಯೆಂಟ್ಸನ್ನು ತುಂಬ ಮೀಡಿಯಮ್ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೊಬೇಕು. ಕಡಲೆಬೇಳೆ ರೋಸ್ಟ್ ಆಗ್ತಾ ಅದರ ಒಂದು ಲೈಟಾಗಿ ಅದರ ಪರಿಮಳ ಬರುತ್ತೆ. ಕಡಲೆಬೇಳೆ ರೋಸ್ಟ್ ಆಗಿರೋದು ಸ್ವಲ್ಪ ಅದರ ಬಣ್ಣ ಬದಲಾಗುತ್ತೆ. ಈಗ ಇದಕ್ಕೆ ಉದ್ದಿನಬೇಳೆಯನ್ನು ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ಧನಿಯಾ, ಈಗ ಇದಕ್ಕೆ ಕರಿಬೇವಿನ ಸೊಪ್ಪು, ಬ್ಯಾಡಗಿಯನ್ನು ಸೇರಿಸ್ಕೊಳ್ಳೋಣ.
ಇದಕ್ಕೆ ಜೀರಿಗೆನ ಹಾಕೊಳ್ಳೋಣ. ಇವಾಗ ಏಲಕ್ಕಿ, ಲವಂಗ ಮತ್ತು ಚಕ್ಕೆ ಇವು ಮೂರನ್ನು ಹಾಕೊಳ್ಳೋಣ. ಒಲೆನ ಆಫ್ ಮಾಡ್ಕೊತಾ ಇದ್ದೀನಿ. ಓಕೆ. ಅದೇ ಬಿಸಿಲೇ ಇದನ್ನು ರೋಸ್ಟ್ ಮಾಡಿದ್ರೆ ಸಾಕಾಗುತ್ತೆ. ಓಕೆ. ಈಗ ನಾವು ಮಸಾಲೆಯನ್ನು ಹುರಿದಿಟ್ಕೊಂಡಿದ್ದೀವಿ, ಅದನ್ನು ಮಿಕ್ಸಿ ಜಾರಲ್ಲಿ ಡ್ರೈ ಪೌಡ್ರ್ ಮಾಡ್ಕೊಬೇಕು. ಮಾಡ್ಕೊಂಬಂದ್ಬಿಡ್ತೀನಿ ಬಂದು. ಈಗ ನಾವು ಹುರಿದಿಟ್ಕೊಂಡಿರುವ ಮಸಾಲೆನ ಫೈನ್ ಪೌಡ್ರು ಮಾಡ್ಕೊಂಡಿದ್ದೀವಿ ನೈಸಾಗೆ. ಸೊ ಇದು ವಾಂಗಿಬಾತು ಪುಡಿ. ಓಕೆ. ಸೊ ನೆಕ್ಸ್ಟು ನಾವು ವಾಂಗಿಬಾತ್ ಮಾಡುವ ವಿಧಾನ ಯಾವ ಥರ ಅಂದರೆ, ವಾಂಗಿಬಾತು ಪಲ್ಯವನ್ನು ಮಾಡಿಕೊಂಡು ಆಮೇಲೆ ಅದಕ್ಕೆ ರೈಸ್ ಹಾಕಿ ಕಲಿಸುವಂಥದ್ದು. ಓಕೆ. ಸೊ ಆ ಪಲ್ಯ ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳೋದಾದರೆ, ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಮತ್ತು ಗೋಡಂಬಿ, ಮತ್ತು ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ ತುರಿ, ಮತ್ತು ಸ್ವಲ್ಪ ಬೆಲ್ಲ, ಹುಣಸೆ ಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಕ್ಯಾಪ್ಸಿಕಮ್ ತೊಗೊಂಡಿದ್ದೀವಿ. ಕ್ಯಾಪ್ಸಿಕಮ್ ಅದರದ್ದೇ ಆದ ಒಂದು ಡಿಫ್ರೆಂಟ್ ಫ್ಲೇವರ್ನ ಬಿಡುತ್ತೆ. ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀವಿ ಅಷ್ಟೇ. ಅರ್ಧ ಕ್ಯಾಪ್ಸಿಕಮ್ ಅಂತ ಅನ್ಕೊಂಡು ಒಂದು 3ರಿಂದ 4 ವಾಂಗಿಬಾತು ಬದನೆಕಾಯಿ. ಸೊ ಶುರು ಮಾಡ್ಕೊಳ್ಳೋಣ. ಈಗ ಬಾಣಲಿಗೆ ಎಣ್ಣೆನ ಹಾಕ್ಕೊಂಡಿದ್ದೀವಿ. ಓಕೆ. ಇದಕ್ಕೆ ಸಾಸಿವೆ ಸಿಡಿಲಿ. ಓಕೆ. ಸಾಸಿವೆ ಸಿಡಿತಾ ಇದೆ. ಈಗ ನಾವು ಇದಕ್ಕೆ ಕಡಲೆಬೇಳೆಯನ್ನು ಸೇರಿಸ್ಕೊಳ್ಳೋಣ. ಓಕೆ. ಕಡಲೆಬೇಳೆ ಸ್ವಲ್ಪ ಕೆಂಪಾದ ಕೂಡಲೇ ಇದಕ್ಕೆ ಗೋಡಂಬಿನ ಸೇರಿಸ್ಕೋಬೇಕು. ಓಕೆ. ಮತ್ತು ತುಂಬ ಮುಖ್ಯವಾಗಿ ನಾವೀಗ ವಾಂಗಿಬಾತು ಗೊಜ್ಜು ಏನು ಮಾಡ್ತಾ ಇದ್ದೀವಲ್ಲ, ಓಕೆ, ಅದಕ್ಕೆ ನಾವೀಗ ಈರುಳ್ಳಿಯನ್ನು ಹಾಕ್ಕೊತಾ ಇಲ್ಲ. ಈರುಳ್ಳಿ ಬಳಸೋರು ಅದಕ್ಕೆ ಬಳಸ್ಕೋಬೋದು. ಆದರೆ ಈರುಳ್ಳಿ ಹಾಕಿದ್ರೆ ಆ್ಯಕ್ಚುಲ್ ಆ ವಾಂಗಿಬಾತು ಫ್ಲೇವರ್ ಟೇಸ್ಟ್ ಏನಿದೆ ಅದನ್ನು ಈರುಳ್ಳಿ ಎಳ್ಕೊಂಬಿಡುತ್ತೆ. ಓಕೆ. ಈರುಳ್ಳಿ ಬೇಕಾದವರು ಖಂಡಿತ ಬಳಸ್ಕೋಬೋದು. ಈಗ ಒಂಚೂರು ಕೆಂಪಾಗಿದೆ ಕಡಲೆಬೇಳೆ, ಇದಕ್ಕೆ ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಓಕೆ. ಗೋಡಂಬಿ ಕೂಡ ಕೆಂಪಾಗಿದೆ. ಓಕೆ. ಇದಕ್ಕೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಕ್ಯಾಪ್ಸಿಕಮ್ ತೊಗೊಂಡಿದ್ದಿಲ್ಲ ಅದನ್ನು ಹಾಕೋಣ. ತೆಂಗಿನಕಾಯಿ ತುರಿ. ಓಕೆ. ಕ್ಯಾಪ್ಸಿಕಮ್ಮು ಮತ್ತು ತೆಂಗಿನಕಾಯಿ ತುರಿ ಸರಿಯಾಗಿ ಫ್ರೈ ಆಗುತ್ತೆ, ಎರಡು ಒಂದೇ ಸಮಯದಲ್ಲಿ ಹಾಕಿದರೆ. ಹಿಂಗಾಗಲೇ ಈಗ ಕ್ಯಾಪ್ಸಿಕಮ್ ಫ್ರೈ ಆಗ್ತಿರೋ ಒಂದು ಪರಿಮಳ ಬರ್ತಾ ಇದೆ. ಹೌದು. ಕ್ಯಾಪ್ಸಿಕಮ್ ಇನ್ನೇನು ಅರ್ಧ ಫ್ರೈ ಆಗಿದೆ ಅಂದ ಕೂಡಲೇ ಇದಕ್ಕೆ ವಾಂಗಿಬಾತು ಬದನೆಕಾಯಿ ಇದನ್ನು ಹಾಕೋಬೇಕು. ಓಕೆ. ಈಗ ಈ ಬದನೆಕಾಯಿ ಹಾಕಿದ ಮೇಲೆ ಸುಮಾರು ಒಂದು 5 ನಿಮಿಷಗಳ ಕಾಲ ಇದು ಎಣ್ಣೆಯಲ್ಲಿ ಹೀಗೆ ಫ್ರೈ ಆಗ್ತಾ ಅದು ಬೇಯುತ್ತೆ. ಓಕೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಓಕೆ, ಬೆಲ್ಲವನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ. ಮತ್ತು ಹುಣಸೆ ಹಣ್ಣಿನ ರಸ, ಈಗ ಬದನೆಕಾಯಿ ಒಂದು 50% ಬೆಂದಿದೆ. ಓಕೆ. ಹೀಗೆ ಒಂದು 5 ನಿಮಿಷಗಳ ಕಾಲ ನಿಧಾನಕ್ಕೆ ಅದು ಬೇಯಿಸ್ಕೋಬೇಕು. ಈಗ ಬದನೆಕಾಯಿ ಎಣ್ಣೆಯಲ್ಲಿ ಫ್ರೈ ಆಗಿ ಬೆಂದಿದೆ. ಓಕೆ. ಇದಕ್ಕೆ ಕೊನೆಯದಾಗಿ ಈಗ ನಮ್ಮ ವಾಂಗಿಬಾತು
ಪುಡಿಯ ಮಿಶ್ರಣ ಏನಿದೆ ಅದನ್ನು ಸೇರಿಸ್ಕೊಳ್ಳೋಣ. ಇದು ಆಫ್ ಮಾಡ್ಕೊಳ್ಳೋಣ ಒಲೆನ. ಓಕೆ, ಗೊಜ್ಜು ಮಾಡ್ಕೊಂಡಾಗಿದೆ. ಓಕೆ, ಸುಮಾರು ಒಂದು 1/4 ಗಂಟೆ ಈ ಗೊಜ್ಜನ್ನು ಹೀಗೆ ಇಟ್ಬಿಡ್ಬೇಕು. ಓಕೆ. ವಾಂಗಿಬಾತು ಗೊಜ್ಜನ್ನು ರೆಡಿ ಮಾಡ್ಕೊಂಡಾಗಿದೆ. ಒಂದು 1/4 ಗಂಟೆ ಇದನ್ನು ಹೀಗೆ ಬಿಟ್ಟಿದ್ದೀವಲ್ವ. ಹೌದು. ಸೊ ಇದಕ್ಕೆ ನಾವು ರೈಸ್ ಹಾಕ್ಕೊಂಡು ಕಲಿಸ್ಕೊಳ್ಳೋ ಸಮಯ. ಓಕೆ, ಅನ್ನ ಹಾಕ್ಕೊಂಡು ಕಲಿಸ್ಕೊಂಡಿದ್ದು ಆಗಿದೆ. ಓಕೆ. ಕೊನೆಯದಾಗಿ ಇದಕ್ಕೆ ಹೆಚ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸರ್ವ್ ಮಾಡ್ಕೊಬೇಕು. ಸೊ ವಾಂಗಿಬಾತ್ ರೆಡಿ ಟು ಸರ್ವ್. ಸೊ ವಾಂಗಿಬಾತು ಮಾಡಿದ ತಕ್ಷಣ ತಿನ್ನೋಕೆ ಅಷ್ಟು ರುಚಿ ಇರೋಲ್ಲ. ಓಕೆ. ಸುಮಾರು ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ಅದನ್ನು ಹಂಗೆ ಇಟ್ಟು ರೆಸ್ಟಿಂಗ್ ಟೈಮ್ ಕೊಟ್ಟು ಆಮೇಲೆ ತಿಂದರೆ ಅದರ ರುಚಿನೇ ಬೇರೆ ಇರುತ್ತೆ. ಸೂಪರಾಗಿರುತ್ತೆ, ಅದರ ಲೆವೆಲ್ಲೇ ಬೇರೆ. ಓಕೆ. ತುಂಬ ಸುಲಭದ ಮೆಥಡಲ್ಲಿ ನಾನು ವಾಂಗಿಬಾತ್ ಮಾಡೋದನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಸೊ ವಾಂಗಿಬಾತು ರೆಡಿ ಇದೆ ತಿನ್ನೋಕ್ಕೆ. ಮನೇಲಿ ಮಾಡ್ಕೊಳ್ಳೋರು ನೀವು ವಾಂಗಿಬಾತ್ ಮಾಡಿದಾಗ ಹೇಗೆ ಬಂದಿತ್ತು ಅಂತ ಒಂದು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕಿ. ನಾನು ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟನ್ನು ನೋಡೋಕ್ಕೆ. ಮತ್ತು ನಮ್ಮ 25ನೇ ಎಪಿಸೋಡ್ ತನಕ ನಾನು ಹೇಳುವ ಹಾಗೆ 25ನೇ ಎಪಿಸೋಡ್ ಇದು. ನಿಮ್ಮ ಎಲ್ಲ ಸಪೋರ್ಟ್ಗೂ ನನ್ನ ಅನಂತ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟನ್ನು ಕಂಟಿನ್ಯೂ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮಗಳ ಆಶೀರ್ವಾದ ನಮಗೆ ಖಂಡಿತ ಬೇಕೇ ಬೇಕು. ಸೊ ಸರ್, ವಾಂಗಿಬಾತು ರೆಡಿ ಇದೆ. ತಿಂದು ಹೇಗಿದೆ ಹೇಳಿ. ಖಂಡಿತ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ವಾಂಗಿಬಾತು ಬಿಸಿಯಾಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ ನಮ್ಮ ಕೃಷ್ಣ ಉಡುಪ ಅವರು. ಯೂಶಲಿ ನಾವು ಮನೆಗಳಲ್ಲಿ ರೆಡಿ ಪ್ಯಾಕೆಟ್ನ ತಂದು ರಪ್ ಅಂತ ಮಾಡಿಬಿಡ್ತಾರೆ. ಬಟ್ ಆ್ಯಕ್ಚುಲಾಗಿ ಅದು ನಮ್ಮ ಕೈ ರುಚಿ ಅನ್ಸ್ಕೊಳ್ಳಲ್ಲ. ಅಂದರೆ ಯಾವುದೋ ಪ್ಯಾಕೆಟ್ ತಂದು ಮಾಡುವಂಥದ್ದು. ಬಟ್ ಇದು ಪ್ರತಿಯೊಬ್ಬರು ಯಾರೇ ಮಾಡಿದ್ರು ಕೂಡ ಅವ್ರದ್ದೇ ಒಂದು ಕೈ ರುಚಿ ಅನ್ನಿಸ್ಕೊಳ್ಳುತ್ತೆ. ಅದು ಬಹಳ ಇಷ್ಟ ಆಗುವಂಥದ್ದು. ನಮ್ಮ ಒಂದು ರೆಸಿಪಿ, ನಮ್ಮ ಒಂದು ಕೈ ರುಚಿ ಅಂತ ಹೇಳ್ಕೊಬೋದು. ಘಮ ಅಂತ ಇದೆ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಬೇರೆ ಬಳಸಿರ್ತಾರಲ್ಲ, ಯಾವ ರೇಂಜ್ಗಿದೆ ನೋಡಿ ಕಲರು. ಅಮೋಘ. ಕಡಲೆಬೇಳೆ ಕಟುಮ್ ಅಂತ ಸಿಗತ್ತಾ. ಇನ್ನು ಬದನೆಕಾಯಿ ಬೇರೆ ಹಾಕಿರ್ತಾರೆ, ಅದರ ಒಂದು ಫ್ಲೇವರು ನಿಮಗೆ ಸಿಗುವಂಥದ್ದು ಸೂಪರ್ ಇದೆ. ಮತ್ತು ಇನ್ನು ಏನು ಧನಿಯಾ ಆಗಿರ್ಬೋದು, ಕಡಲೆಬೇಳೆ, ಉದ್ದಿನಬೇಳೆ, ಚಕ್ಕೆ, ಲವಂಗ ಎಲ್ಲ ಹುರಿದು ಪುಡಿ ಮಾಡಿರುವಂಥದ್ದು, ಅದರ ಒಂದು ಘಮ ಕೂಡ ನಿಮಗೆ ನೀಟಾಗಿ ಸಿಗುತ್ತೆ. ಚೆನ್ನಾಗಿದೆ. ಆ ಫ್ಲೇವರೇ ನಿಮಗೆ ಬಹಳ ಇಷ್ಟವಾಗುವಂಥದ್ದು. ಮಸ್ತ್ ಇದೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವಿಂದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಬಾಯ್.